ಎಲ್ಲದಾನಕ್ಕಿಂತ ರಕ್ತದಾನ ಮಿಗಿಲಾಗಿದ್ದು ಆ ದಿಸೆಯಲ್ಲಿ ಅಗ್ನಿಶಾಮಕ ದಳವು ಕೇವಲ ಅಗ್ನಿ ನಂದಿಸಿ ಜನರ ಜೀವ ಉಳಿಸುವ ಬದಲು ರಕ್ತದಾನ ಮಾಡುವ ಮೂಲಕ ಜನರ ಜೀವದ ರಕ್ಷಣೆಗೆ ಮುಂದಾಗುತ್ತಿರುವುದು ಶ್ಲಾಘನೀಯವಾಗಿದೆ ಎಂದು ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಎಸ್ಎಸ್ ನೀಲಗಾರ್ ಹೇಳಿದರು. ಇಲ್ಲಿನ ಅಗ್ನಿಶಾಮಕ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಮ್ಮಿಕೊಂಡ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಇದಕ್ಕಿಂತ ಇಂಪಾರ್ಟೆಂಟ್ ಆಗಿ ನಾವು ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಅಂತಂದ್ರೆ ನಾರ್ಮಲಿ ನಾವು ಎಲ್ಲರಿಗೂ ಕಾಣಿಸ್ಕೊಳ್ಳೋದು ಯಾವಾಗ ಅಂತಂದ್ರೆ ಬೆಂಕಿ ಆದಾಗ, ಫ್ಲಡ್ಗಳಾದಾಗ ಹಾಗೂ ಯಾವುದೇ ಒಂದು ಅನಾಹುತಗಳಿಗೆ ರಕ್ಷಣೆಗೆ ಹೋದಂತ ಸಂದರ್ಭಗಳಲ್ಲಿ ನಾವುಗಳು ಕಾಣಿಸ್ತಾ ಇದ್ದೀವಿ. ಅಲ್ಲೂ ಕೂಡ ಪಬ್ಲಿಕ್ನೆಲ್ಲ ರಕ್ಷಣೆ ಮಾಡ್ತಾ ಇದ್ದೀವಿ, ಅವ್ರನ್ನೂ ಕೂಡ ಸೇವ್ ಮಾಡ್ತಾ ಇದ್ದೀವಿ. ಸೊ ಇದು ರಕ್ತ ದಾನ ಮಾಡೋದ್ರಿಂದ ಇದೊಂಥರ ಇನ್ನೊಂದು ವೇ ಆಫ್ ಸರ್ವಿಂಗ್ ದ ಪೀಪಲ್ ಅಂದ್ರೆ ಇನ್ನೊಂದು ಥರ ನಮಗೆ ಇನ್ನೊಂದು ಹಾದಿ ಇದೆ. ಇನ್ನೊಂದು ರೀತಿಯಿಂದ ನಾವು ಪಬ್ಲಿಕ್ಕಿಗೆ ನಮ್ಮ ಕಡೆಯಿಂದ ಅವ್ರಿಗೆ ಸೇವ್ ಮಾಡೋಕ್ಕೆ ಒಂದು ಸ್ಟೇಜ್ ಕೊಟ್ಟಂಗೆ. ನಮ್ಮ ಬ್ಲಡ್ ಯಾರಿಗೆ ಹಾಕ್ತಾರೆ ಅಂತ ನಮಗೆ ಗೊತ್ತಿಲ್ಲ, ಅಥವಾ ನಮ್ಮ ಬ್ಲಡ್ ಯಾರಿಗೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ಬಟ್ ಒಂದು ಮಾತ್ರ ಕರೆ, ನಮ್ಮ ಬ್ಲಡ್ ನಾವು ಇವತ್ತು ಡೊನೇಟ್ ಮಾಡೋದ್ರಿಂದ ಒಂದು ಲೈಫ್, ನಮ್ಮಿಂದ ಒಂದು ಲೈಫ್ ಉಳಿತಾಯ ಇದೆ. ಸೊ ಅದಕ್ಕೆ ನಾವು ಯಾವುದೋ ಅಪೇಕ್ಷೆ ಪಡೋದು ಬೇಡ, ಏನು ಬೇಡ. ಸ್ವಪ್ರೇರಿತವಾಗಿ ನಾವು ನಮ್ಮ ಬ್ಲಡ್ನ ಡೊನೇಟ್ ಮಾಡೋಣ. ಬ್ಲಡ್ ಡೊನೇಟ್ ಮಾಡೋದ್ರಿಂದ ಏನೇನು ಆಗ್ತಾವಂತ ಆಗಲೇ ಬ್ಲಡ್ ಇದು ಆಫೀಸರೇ ಈಗಾಗಲೇ ನಮಗೆ ಹೇಳಿದಾರೆ. ಸೊ ಅದನ್ನ ನಾವು ಮೈಂಡಲ್ಲಿ ಇಟ್ಕೊಂಡು ಪಾಸಿಟಿವ್ ಆಗಿ ನಾವು ಅಪ್ರೋಚ್ ಮಾಡೋಣ. ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡ್ಕೊಂಡು ಪಾಸಿಟಿವ್ ಆಗಿ ನಮ್ಮ ಬ್ಲಡ್ ಕೊಡೋಣ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ವಿಠಲ್ ಶಿಂದೆ ಮಾತನಾಡಿ, ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಆರೋಗ್ಯವಾಗಿರಲು ವರ್ಷದಲ್ಲಿ 3 ಬಾರಿ ರಕ್ತದಾನ ಮಾಡಬಹುದಾಗಿದೆ. ಹೆಚ್ಚು ಹೆಚ್ಚು ರಕ್ತದಾನ ಮಾಡುವುದರಿಂದ ಮನುಷ್ಯನ ಆರೋಗ್ಯ ಚೆನ್ನಾಗಿರುತ್ತದೆ. ರಕ್ತದಾನ ಮಾಡುವುದರಿಂದ ಮತ್ತೊಬ್ಬರ ಜೀವ ಉಳಿಸಲು ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರು ರಕ್ತದಾನ ಮಾಡಲು ಮುಂದೆ ಬರಬೇಕು ಎಂದರು. ತಿಳಿಸ್ಕೊಳ್ಬೇಕಾಯ್ತಂದ್ರೆ 2, 3, 4 ಆಗ್ತಿತ್ತು. ಇವತ್ತಿನ ನೋಡಿದ್ರೆ ಅರ್ಜಿ ಪರಿಸರ ಹೇಳಿದ್ರು, ಎಲ್ಲಿ ನೋಡಿದ್ರು ಕೂಡ ಬ್ಲಡ್ ಡೊನೇಷನ್ ಮುಂದೆ ಬರ್ತಾ ಇದೆ. ಅದ್ರ ಮಹತ್ವ ಗೊತ್ತಾಗಿದೆ, ಯಾಕಂದ್ರೆ ಈ ಇಷ್ಟು ಉಪಯೋಗ ಇದೆ ಇವತ್ತಿನ ರಕ್ತದಾನವನ್ನು ಮಾಡ್ತಾ ಇರೋದ್ರಿಂದ. ಯಾಕಂದ್ರೆ ಈ ರಕ್ತವನ್ನು ನಾವು ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿವರೆಗೆ ನಾವು ಅನೇಕ ಉತ್ಪಾದನೆ ಮಾಡಿದ ಔಷಧ ನಾವು ಅದರ ದಾನವನ್ನಾಗೇ ಮಾಡಿಕೊಡ್ಬೇಕಾಗಿದೆ. ಈ ಇದರಿಂದ ಏನಾಗ್ತದಪ್ಪ ಅಂತ ನಮ್ಮ ತುರ್ತು ಸಂದರ್ಭಗಳಲ್ಲಿ ಉಪಯೋಗ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಈಗ ನೋಡ್ತಾ ಇದ್ದೀವಿ ನಾವು ದಿನಾಲು ಎಕ್ಸಿಡೆಂಟ್ ಎಷ್ಟ್ ಆಗ್ತಾ ಇದ್ದೇವೆ, ಅದಕ್ಕೆ ಅವ್ರಿಗೆ ಬೇಕಾಗ್ತದೆ. ಆ ಅನ್ನೋನ್ ಪರ್ಸನ್ಸ್ ಬರ್ತಾರೆ, ಸಡನ್ ಆಗಿ ಬ್ಲಡ್ ಬೇಕಾಗ್ತದೆ, ಅವ್ರಿಗೆ ಯಾರು ಕೊಡ್ಬೇಕಂತ ಬರ್ತದೆ, ವರ್ಕ್ ಮಾಡ್ಬೇಕಾಗ್ತದೆ. ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಭಾರತ ದೇಶಕ್ಕೆ ಕಾಡ್ತಕ್ಕಂಥ ರಕ್ತಹೀನತೆ, ನಮ್ಮ ಭಾರತ ದೇಶದಲ್ಲಿ ಇನ್ನೂ ಕೂಡ ಹೆಣ್ಮಕ್ಳಿಗೆ ನೋಡಿದಪ್ಪ ಅಂತಂದ್ರೆ ಸುಮಾರಾಗಿ 50% ಇನ್ನೂ ಕೂಡ ರಕ್ತ ಈ ಹೀನತೆಯಿಂದ ಬಳಲ್ತಾ ಇದ್ದಾರೆ. ಅದರೂ ಕೂಡ ಗರ್ಭಿಣಿ ಆದ್ಮೇಲೆ ಆ ಸಂದರ್ಭದಲ್ಲಿ ನಾವು ಶಸ್ತ್ರಚಿಕಿತ್ಸೆ ಮಾಡಬೇಕಾದ ಸಂದರ್ಭ ಬಂತಪ್ಪ ಅಂತಂದ್ರೆ ಅವ್ರಿಗೆ ನಾವು ಬಹಳ ಹೆದರ್ತಿರ್ತೀವಿ. ಯಾವಾಗ ಈ ಬ್ಲಡ್ ನಮ್ಮ ಕೈ ಇತ್ತೋ ಅವಾಗ ನಾವು ಆರಾಮವಾಗಿ ಮಾಡಬಹುದು. ಎಸ್ಪೆಷಲಿ ನಾವು ರಕ್ತಸ್ರಾವ ಆದಾಗ PPH ಅಂತ ಹೇಳ್ತಾ ಇದೀವಿ. ಮೊದಲು ನಮ್ಮ ಮೆಟ್ರಲ್ ಮಾಡಲ್ ಇರೋದ್ರೆ ತಾಯಿ ದಾನ ಬಹಳ ಜಾಸ್ತಿ ಐತಿ. ಯಾಕಂದ್ರೆ ಈ ಇದರಲ್ಲಿ ಸಾಮಾನ್ಯವಾಗಿ ಈ ಹೆರಿಗೆ ಆದ ತಕ್ಷಣ ಸುಮಾರಾಗಿ 500 ml ಅಷ್ಟು ಬ್ಲಡ್ ಅನ್ನ ನಾವು ಹೋಗ್ತಿರ್ತದೆ. ಅದಕ್ಕೆ ಜಾಸ್ತಿ ಹೋದಪ್ಪ ಅಂತ ನಾವು ಅದಕ್ಕೆ ರಕ್ತಸ್ರಾವ ಅಂತ ಹೇಳ್ತೀವಿ. ಅಂತ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೆರಿಗೆ ಮಾಡ್ಲಿಕ್ಕೆ ಬಹಳ ಕಷ್ಟಪಡ್ತಿರ್ತದೆ. ಜೊತೆಗೆ ಈ ನಮ್ಮ ಸತ್ಯ ಚಿಕಿತ್ಸೆ ಮಾಡಬೇಕಾದ್ರೆ ಬೇಕಾಗ್ತದೆ. ಅದ ಜೊತೆಗೆ ಈ ಬರ್ನ್ ಕೇಸ್ಗಳು ಬರ್ತಾ ಇದಾವೆ, ಅದ ಜೊತೆಗೆ ಇನ್ನೂ ಬೇರೆ ಎಲ್ಲ ಸತ್ಯ ಚಿಕಿತ್ಸೆ ಈ ರೀತಿ ದಿನಂಪ್ರತಿಯಾಗಿ ಇದು ನಮ್ಮಲ್ಲಿ ಉಪಯೋಗ ಆಗ್ತಾ ಇದೆ. ನೀವು ಕೊಡ್ತಕ್ಕಂಥ ಒಂದು ಈ ದಾನ ಅತ್ಯಂತ ಶ್ರೇಷ್ಠ ದಾನವಾಗ್ತದೆ. ಜೊತೆಗೆ ಈಗ ನನ್ನ ಬ್ಲಡ್ ನಾವು ಕಾಂಪೋನೆಂಟ್ಸ್ ಕೂಡ ಸಪ್ರೇಷನ್ ಮಾಡ್ತಾ ಇದೆ. ಈಗ ನೋಡ್ತಾ ಇದ್ದೀವಿ ಕೆಲವು ಕೇಸ್ಗಳು ಬರ್ತವೆ, ಇತ್ತಿತ್ತಾಗಿ ನೋಡ್ತೀವಿ ಡೆಂಗ್ಯೂ ಕೇಸ್ಗಳು ಬರ್ತಾವೆ. ಈ ಡೆಂಗಿ ಕೇಸ್ನಲ್ಲಿ ನಾವು ಪ್ಲೇಟ್ಲೆಟ್ಸ್ ಬೇಕಿರ್ತದೆ. ಸೊ ಅವುಗಳನ್ನ ಸಪ್ರೇಟ್ಸ್ ಮಾಡಲಿ ಅದು ಕೊಡಲಿಕ್ಕೆ ಕೂಡ ಅನುಕೂಲ ಆಗ್ತದೆ. ಸೊ ಅದಕ್ಕೆ ನೀವು ಮಾಡ್ತಕ್ಕಂಥ ಒಂದು ಈ ಮಹತ್ವ ಕಾರ್ಯ ಬಹಳ ಸ್ತುತ್ಯಾರ ಆಗ್ತದೆ, ಅದು ಕುಡಿಯೋದು ಒಂದು ಮಾದರಿ ಆಗ್ತದೆ. ಸಾರ್ವಜನಿಕ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಕೊಣ್ಣೂರೆ ಹಾಗೂ IDFC ಬ್ಯಾಂಕ್ ಅಧಿಕಾರಿ ಮಹೇಶ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಬ್ಲಡ್ ಬ್ಯಾಂಕ್ನ ಅಧಿಕಾರಿ ಪಾಟೀಲ್ ಉಪಸ್ಥಿತರಿದ್ದರು.